ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಮಿರ್ಗಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ ವತಿಯಿಂದ ಕೊರೋನಾ ವೈರಸ್ ತಡೆಗಟ್ಟುವ ಕುರಿತು ಜನರಿಗೆ ಕೊರೋನಾ ವೈರಸ್ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಮಿರ್ಗಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ ವತಿಯಿಂದ ಕೊರೋನಾ ವೈರಸ್ ತಡೆಗಟ್ಟುವ ಕುರಿತು ಮತ್ತು ಕೇಂದ್ರ ಸರ್ಕಾರದ ಆದೇಶವನ್ನು ಪಾಲಿಸಲು ಗ್ರಾಮ ಪಂಚಾಯತಿ ಅಧಿಕಾರಿಗಳು, ಅಧ್ಯಕ್ಷರು ಹಾಗೂ ಸದಸ್ಯರ ನೇತೃತ್ವದಲ್ಲಿ ತಿಳುವಳಿಕೆ ನೀಡಲಾಯಿತು. ಹೊರಗಡೆ ತಿರುಗಾಡುವನ್ನು ಬಂದು ಮಾಡಿ ಹೊರಗಡೆ ತಿರುಗಾಡುವನ್ನು ಬಂದು ಮಾಡಿ ನಿಲ್ಲಿಸಿ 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 ಎಂಟು ಜನ ಕೂಡುವುದನ್ನು ನಿಲ್ಲಿಸಿ. ನಂತರ ಗ್ರಾಮ ಪಂಚಾಯತ್ ಸದಸ್ಯ ಶ್ರೀಮಂತ ಖಸ್ಕಿ ಮಾತನಾಡಿ, ಕೊರೋನಾ ವೈರಸ್ ಇದು ಒಬ್ಬರಿಂದ ಒಬ್ಬರಿಗೆ ಹರಡುವ ರೋಗವಾಗಿದೆ. ಈ ಕೊರೋನಾ ವೈರಸ್ ಸಾವಿರಾರು ಜನರ ಜೀವವನ್ನ ತೆಗೆದಿದೆ. ಈ ರೋಗ ಗ್ರಾಮಕ್ಕೆ ಬಂದರೆ ಇಡೀ ಗ್ರಾಮವೇ ವೈರಸ್ ಪೀಡಿತ ಗ್ರಾಮವಾಗಬಹುದು. ಆದ್ದರಿಂದ ಎಲ್ಲ ಜನರು ಅಂತರ ಕಾಯ್ದುಕೊಳ್ಳಬೇಕು. ಅಲ್ಲದೆ ಗ್ರಾಮಗಳಲ್ಲಿ ಜನರು ಗುಂಪು ಗುಂಪಾಗಿ ಕುಳಿತುಕೊಳ್ಳಬಾರದು, ಮನೆಗಳಲ್ಲೇ ಇರುವಂತೆ ಅರಿವು ಮೂಡಿಸಲಾಯಿತು. ಈ ಕೆಲವೊಂದು ರೋಗಗಳದಾವ, ಅವನಿಗೆ ಬರ್ತಿತ್ತು, ಅವ್ನು ಒಬ್ಬನೇ ಹೋಗ್ಬಿಡ್ತಿದ್ದ. ಈಗ ಹಾಗಿಲ್ಲ, ಒಬ್ಬನಿಗೆ ಈ ರೋಗ ತಲುಪ್ತು ಅಂತಂದ್ರೆ ಮತ್ತೊಬ್ಬನಿಗೆ ತಲುಪ್ತದೆ ಈ ರೋಗ. ಅದಕ್ಕೆ ತಾವೆಲ್ಲ ಹ್ಯಾಂಗಿರ್ಬೇಕು ಅಂತ ಕೇಳಿದ್ರೆ, ನಾಲ್ಕು ಜನ ಕೂಡಿ ಕೂಡೋದಿಲ್ಲ, ನಾಲ್ಕು ಜನ ಕೂಡಿ ತಿರುಗಾಡೋದಿಲ್ಲ. ಒಬ್ಬೊಬ್ರು ಅಂದ್ರೆ ಏನು, ಒಂದು 5 ಫೂಟ್ ಅಥವಾ 10 ಫೂಟ್ ಅಂತರದ ಮೇಲೆ ಇರಬೇಕು. ಇದು ಯಾಕೆ ಇರಬೇಕು ಅಂತಂದ್ರೆ, ತಮ್ಮಲ್ಲಿರ್ತಕ್ಕಂಥ ಒಂದು ಶ್ವಾಸಕೋಶ ಏನು ನಾವು ಉಸಿರಾಡಿಸ್ತೇವಲ್ಲ, ಆ ಉಸಿರಾಡಿಸೋದ್ರಿಂದ ಆ ಉಸಿರಾಡಿಸೋದ್ರ ಮುಖಾಂತರನೇ ಅದರ ಚುಕ್ಕೆಗಳನ್ನು ಹೊರಗೆ ಬೀಳ್ತಾವತ್ತ. ಈಗ ನಾವು ಹೇಳ್ತಾರೆ ಇದು ಕಟ್ಕೊಳ್ಳೋದ್ರಿಂದ ಭಾಳ ದೊಡ್ಡದಲ್ಲ, ಮುಖ್ಯ ಅಲ್ಲಿದು ನಮ್ಮ ಕೈಗಳನ್ನು ಸ್ವಚ್ಛವಾಗಿ ಸಾಬಂದಿನ ತೊಳ್ಕೊಂಡು ಊಟ ಮಾಡಬೇಕಾದ್ರೆ. ಇವತ್ತು ನಾವು ಹೊರಗೆ ಬಂದಿರ್ತೇವೆ, ಒಬ್ಬ ಕೆಮ್ಮಿರ್ತಾನ, ಆ ರೋಗಾಣುಗಳನ್ನು ನಮ್ಮ ಕೈಗೆ ಅಂಟ್ಕೋತಾವ. ಇದರಲ್ಲಿಂದೇ ನಾವು ಸೇವನೆ ಮಾಡುವುದರಿಂದ ನನಗೆ ಆ ಜಡ್ಡು ಉತ್ಪತ್ತಿ ಆಗ್ತವೆ. ಅದಕ್ಕೆ ನಾವೆಲ್ಲ ಏನು ಮಾಡಬೇಕು ಅಂತ ಕೇಳಿದ್ರೆ, ಪ್ರತಿನಿತ್ಯ ಇವತ್ತು ಹೊರಗಿಂದ ಒಳಗೆ ಮನೆ ಒಳಗೆ ಬರಬೇಕಾದ್ರೆ ಸ್ವಚ್ಛವಾಗಿ ಸ್ವಚ್ಛವಾದ ನೀರು ತಗೊಂಡು ಸಾಬನ್ ತಗೊಂಡು ಸ್ವಚ್ಛವಾಗಿ ಕೈ ತೊಳ್ಕೊಂಡು ನಾವು ಆಹಾರವನ್ನು ಸೇವನೆ ಮಾಡಬೇಕು. ಈ ರೋಗ ಹ್ಯಾಂಗೆ ಬರ್ತದೆ, ಈ ರೋಗ ಬರ್ತಕ್ಕಂಥ ಲಕ್ಷಣಗಳು ಹ್ಯಾಂಗೆ, ಇವತ್ತು ನನಗೆ ವೈರಸ್ ಬಂದದೋ ಇಲ್ಲ ನಾನು ತಿಳ್ಕೊಬೇಕಾದ್ರೆ ಅದಕ್ಕೊಂದು ಕಾರಣ ಅದ. ಏನದ ಕೇಳಿದ್ರೆ, ಪ್ರಥಮವಾಗಿ ಮನುಷ್ಯನಿಗೆ ತಲೆನೋವು ಆಗ್ತದೆ. ತಲೆನೋವು ಯಾಕೆ ಆಗ್ತದೆ ಅಂದರೆ, ತಲೆ ಬಿಸಿ ಆಗ್ತದೆ, ತಲೆ ಬಿಸಿಯಾಗಿ ಮೂಗು ಸೋರ್ತದೆ. ಫಸ್ಟ್ ತಲೆ ಬಿಸಿಯಾಗಿ ಮೂಗು ಸೋರ್ತದೆ, ಮೂಗು ಸೋರೋದ್ರಿಂದ ಇದು ಅಂತೀವಲ್ಲ ಸೀನುಗಳು ಬರ್ತದೆ. ಸೀನುಗಳು ಬಂದ ತಕ್ಷಣ ಮನುಷ್ಯನಿಗೆ ಕೆಮ್ಮಿಸ್ತದೆ. ಮನುಷ್ಯನಿಗೆ ಕೆಮ್ಮಿಸೋದ್ರಿಂದ ಏನಾಗ್ತದೆ, ಗಂಟಲು ಬ್ಯಾನೆ ಆಗ್ತದೆ. ಗಂಟಲು ಬ್ಯಾನೆ ಆಯಿತು ಅಂತಂದ್ರೆ ಮನುಷ್ಯನಿಗೆ ಜ್ವರ ಬರ್ತದೆ. ಮನುಷ್ಯನಿಗೆ ಜ್ವರ ಬಂತು ಅಂದರೆ, ನಾವು ನಮ್ಮ ಮಗ್ಗಲಿಗೆ ಇವರೆಲ್ಲ ಇರ್ತಾರಲ್ಲ, ಆಶಾ ಮೇಡಮ್ಗಳು ಇರ್ತಾರೆ, ಇವತ್ತು ತಾಲೂಕು ಪಂಚಾಯತಿಯಿಂದ ಬರ್ತಾರೆ, ಜಿಲ್ಲೆಯಿಂದ ಬರ್ತಾರೆ ಡಾಕ್ಟ್ರುಗಳು, ಅವ್ರಿಗೆ ನಾವು ಸಂಪರ್ಕ ಮಾಡಬೇಕು. ಏನು ಸಂಪರ್ಕ ಮಾಡಬೇಕು, ನಮಗೆ ಈ 2 ದಿವಸದೊಳಗೆ ನೆಗಡಿ ಬರ್ಲಾಗ್ತದೆ, ಈ ಕೆಲವೊಂದು ನೆಗಡಿ ಜ್ವರ ಬರ್ನ ಅದೇ ಅಂತ ತಿಳ್ಕೊಳ್ಳೋದಲ್ಲ ಅಂದ್ರೆ, ನಾವು ಮುನ್ನೆಚ್ಚರಿಕೆ ಒಂದು ಸ್ವಲ್ಪ ವಿಚಾರ ಮಾಡಬೇಕಲ್ಲ. ಈಗ ಆ ರೋಗ ಬಂತಂದ್ರೆ ನಾವು ಬದುಕಲ್ಲ, ಇದಂತೂ ಶಾಶ್ವತ. ಆದ್ರೂ ಇದು ರೋಗ ಹ್ಯಾಂಗದಪ್ಪ ಅಂತ ಕೇಳಿದ್ರೆ, 10 ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಬಂತಂದ್ರೆ ಆ ಮಗು ಏನು ಸ್ಥಳಕ್ಕೆ ದಕ್ಕಲ್ಲ. 65 ವರ್ಷದ ಮೇಲ್ಪಟ್ಟ ಮುದುಕಿಯರಾಗಲಿ ಇವತ್ತು ಮುದುಕರಾಗಲಿ ಅವರಿಗೆ ಬಂತಂದ್ರೆ ಅವರೂ ಬದುಕಲ್ಲ. ಯಾಕಂತಂದ್ರೆ ಆ ರೋಗದ ಶಕ್ತಿ ತಾಳ್ಕೊಳ್ಳುವಂಥದ್ದು ಅವ್ರ ಬಂದಿರಲ್ಲ ಕೆಪಾಸಿಟಿ. ಎಲ್ಲ ಜನರು ಅಂತರ ಕಾಯ್ದುಕೊಳ್ಳಬೇಕೆಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಶ್ರೀಮಂತ ಖಸ್ಕಿ, ಗ್ರಾಮ ಪಂಚಾಯತ್ ಸದಸ್ಯ ಮಿರ್ಗಿ, ಆರೋಗ್ಯ ಇಲಾಖೆಯ ಶ್ರೀಮತಿ ಕಲ್ಪನಾ ತೋನ್ಶಾಳ್, ಮಿರ್ಗಿ ಆಶಾ ಕಾರ್ಯಕರ್ತೆ ಶ್ರೀಮತಿ ಅನಿತಾ ಆತನೂರ್ ಮತ್ತಿತರರು ಉಪಸ್ಥಿತರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.